ಹೌದು. ಹ್ಞೂ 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 ಎಲ್ಲ ಇಷ್ಟು ಚೇಂಜಸ್ ಆಗಿತ್ತಾ ಟ್ರೀಟ್ಮೆಂಟ್ ಆದಮೇಲೆ? ನಮಸ್ತೆ. ನಮಸ್ತೆ. ಏನು ಹೆಸರು? ರತನ್ ಅಂತ. ಸರ್ ಏನು ತೊಂದರೆ ಇದೆ ಸರ್? ಇದು ಸ್ವಲ್ಪ ಬ್ಯಾಕ್ ಸ್ವಲ್ಪ ಪೇನ್ ಇದೆ. ಹ್ಞೂ. ಸ್ವಲ್ಪ ಬೆಂಡ್ ಆಗೋಕ್ಕಾಗಲ್ಲ, ಸ್ವಲ್ಪ ಕಾಲು ಹಿಡ್ತಾ ಬರುತ್ತೆ. ಬೆಂಡಾಗಿ ಈ ಸೈಡಲ್ಲಿ ಇಷ್ಟೇ ಇಷ್ಟೇ ಬೆಂಡ್ ಆಗೋದು? ಸೀದಾ ಆಗಿ ಕಾಲು ಸ್ಟ್ರೈಟ್ ಮಾಡಿ, ಸ್ಟ್ರೈಟ್ ಬರ್ತದೆ. ಸ್ಟ್ರೈಟ್ ಕರು. ಹ್ಞೂ ಓಕೆ ರೈಟ್. ಹಾಂ ಬೆಂಡಾಗಿದೆ. ಓಕೆ, ಮತ್ತು ಬೋನ್ ಸ್ಟ್ರೈಟ್ ಆಗಿದೆ. ಅದರಿಂದ ನಿಮಗೆ ಪ್ರಾಬ್ಲಮ್ ಆಗಿದೆ, ಕರುವಿದೆ ನೋಡಿ. ಮತ್ತು ಲುಂಬರ್ ಸ್ಪಾಂಡಲೈಸಿಸ್ ಆಗಿದೆ. ಓಕೆ, ಇದು ಬೆಂಡ್ ಮಾಡೋಕ್ಕೆ ಆಗಲ್ಲ. ಏಜ್ ಎಷ್ಟು ನಿಮ್ಮದು? ಫ್ರೀ ಫ್ರೀ ಬಿಡಿ, ಬ್ರೀತ್ ಮಾಡಿ. ಬ್ರೀತ್ ಬ್ರೀತ್ ಬ್ರೀತ್. ಈ ಕಡೆ ಮುಂಚೆ ಹಿಂಗಿತ್ತು. ಇವಾಗ ನೋಡಿ ಹಿಂಗಿದೆ. ಹೆಂಗಿದೆ ಸರ್? ಕೂತ್ಕೊಳ್ಳಿ ಸರ್. ಸರ್, ಇವಾಗ ಟ್ರೀಟ್ಮೆಂಟ್ ಮಾಡಿದ್ದೀವಿ. ಟ್ರೀಟ್ಮೆಂಟ್ ಆದಮೇಲೆ ನಿಮಗೆ ಹೆಂಗೆ ಫೀಲ್ ಆಗ್ತಿದೆ? ಹ್ಞೂ ಹ್ಞೂ ಎಷ್ಟು ವರ್ಷದಿಂದ ಇದೆ ಸರ್? ಇಲ್ಲ, ನಾನು 5 ತಿಂಗಳು. 5 ತಿಂಗಳು. ಎಲ್ಲೆಲ್ಲಿ ತೋರಿಸಿದ್ದೀರಾ? 4 ಕಡೆ ತೋರಿಸಿದ್ದೀನಿ. ಹೌದು. ಹ್ಞೂ ಹ್ಞೂ ಪಟ್ಟಿ ಕಟ್ಟಿಸ್ಕೊಂಡು ಹ್ಞೂ ಎಲ್ಲ ಓಕೆ. ಇಷ್ಟು ಚೇಂಜಸ್ ಆಗಿತ್ತಾ ಟ್ರೀಟ್ಮೆಂಟ್ ಆದಮೇಲೆ? ಹ್ಞೂ ಓಕೆ ಸರ್. ಇನ್ನೊಂದು ಟೈಮ್ ಬಗ್ಬಿಟ್ಟು ತೋರಿಸಿ ಸರ್. ಕೆಳಗಡೆಗೆ ಟಚ್ ಆಗ್ತಾ ಇದೆ ಕೈ.
ಓಕೆ ಸರ್ ಥ್ಯಾಂಕ್ ಯು